ಬನ್ನಿ ಗೈಸ್, ಟ್ರಾಫಿಕ್ ಜೊತೆಯಲ್ಲಿ ಓಡಾಡ್ಕೊಂಡು ಹುಡ್ಕೊಂಡು ಹೋಗೋಣ. ಅಜ್ಜಿ ತಥಾ ಸ್ವಲ್ಪ ಇದು ಸಖತ್ ಹಾಟ್ ಗುರು. ಬಿಟ್ರು ಬಿಡೋಣ. ನಮ್ ಸ್ವಲ್ಪ ಎಲ್ಲ ಅಲ್ಲಾಡಿಸ್ತಾರೆ, ಇಷ್ಟೇ ಜೀವನ. ಹೇ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ರು ಅಂತ ಅನ್ಕೊತಿದ್ದೀನಿ. ಸೊ ಏನಿಲ್ಲ, ಇವತ್ತು ಆಫೀಸ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇಟ್ಸ್ ಆಲ್ರೆಡಿ 9 o'clock ಆಗಿದೆ. ಐ ಶುಡ್ ಲೀವ್ ಅರ್ಲಿ. ಸ್ವಲ್ಪ ಬೇಗ ಹೊರಡಬೇಕು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಸೊ ಬನ್ನಿ ನನ್ನ ಜೊತೆ ಆಫೀಸ್ಗೆ ಹೋಗೋಣ. ಒಂದು ವಿಶೇಷ ಇರುತ್ತೆ, ಬೆಂಗಳೂರಲ್ಲಿ ಬಿಸಿಲು ಬೀಳ್ತೈತೆ. ನೈಸ್. ಸ್ವಲ್ಪ ಮೋಡ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸಿಗ್ನಲ್ ಆಫ್ ಮಾಡ್ಕೊಂಡು ಅದು ಮಾಡ್ತಿದ್ದೀನಿ. ಇವತ್ತು ಥರ್ಸ್ಡೇ. ಸೊ ಯಾರು ಟೆಂಪಲ್ಗೆ ಹೋಗ್ತೀರಾ ಥರ್ಸ್ಡೇ? ಸೊ ಮೋಸ್ಟ್ ಪ್ರಾಬಬ್ಲಿ ಜನ ಅಂದರೆ ಪಬ್ಲಿಕ್ ಮಂಡೇ, ಥರ್ಸ್ಡೇ, ಸ್ಯಾಟರ್ಡೇ ಏನೋ ಫ್ಯಾಂಟಸಿ ಥರ ಇಟ್ಕೊಂಡು ಹೋಗ್ತಾರಲ್ಲ. ಇವತ್ತು ಬಿಸಿಲು ಬಂದಿದ್ದಕ್ಕೆ ನಾನೇನು ಲೇಟ್ ಹೋಗ್ತಿದ್ದೀನ, ಜಾಸ್ತಿ ಲೇಟ್ ಆಯಿತು, ಮಧ್ಯಾಹ್ನ ಆಗಿದೆ ಅಂತ ಅನ್ಕೊತಿದ್ದೀನಿ. ನಾರ್ಮಲಾಗಿ ಬಿಸಿಲಷ್ಟು ಜಾಸ್ತಿ ಬರಲ್ಲ ಬೆಳಗ್ಗೆ, ಬರುತ್ತೆ, ಬಟ್ ಯಾವಾಗಲೂ ಬರೋಲ್ಲ. ಅದು ರೈನಿ ಸೀಸನಲ್ಲಿ ಬರೋದೇ ಇಲ್ಲ. ಇವತ್ತು ಏನು ಖುಷಿಗೆ ಬಂದ್ಬಿಟ್ಟೈತೆ ಸೂರ್ಯ. ಮಳೆ ಬಿದ್ದಿಲ್ಲ ಅಂದರೆ ಆ ಧೂಳಿಗೆ ಹೇಗಿರುತ್ತೆ ಗೊತ್ತಾ, ಗಾಳಿಯಿಂದ ಧೂಳಿ ಬರ್ತಿರ್ತದೆ, ತಡೆಯೋಕ್ಕಾಗಲ್ಲ ಅವರು. ಬೆಂಗಳೂರು, ಮೈಸೂರು, ಇದು ಹಳೆ ಕಾಲದ ಔಟ್ರಿಂಗ್ ರೋಡು, ಕಾಂಕ್ರೀಟ್ ರೋಡ್ ಅಲ್ಲ, ಸೊ ರೋಡ್ ಚೆನ್ನಾಗಿರುತ್ತೆ. ನಾನು ಡೆಲ್ಲಿ ಸುತ್ತಿಲ್ಲ, ಫ್ಲೈಓವರ್. ಬನ್ನಿ ಗೈಸ್, ಟ್ರಾಫಿಕ್ ಜೊತೆಯಲ್ಲಿ ಓಡಾಡ್ಕೊಂಡು ಹುಡ್ಕೊಂಡು ಹೋಗೋಣ. ಅಂದರೆ ಹಾರನ್ ಮತ್ತೇನು ತಿಳ್ಕೊಬೇಡ್ರಿ. ಯಪ್ಪ, ಅಲ್ಲಿ ಆ ಕಡೆ ಹೋಗ್ಬಿಟ್ರೆ ನೈಸ್ ರೋಡ್. ಇಲ್ಲಿ ಲೆಫ್ಟಿಂದ ಯೂಟರ್ನ್ ಮಾಡಿಕೊಂಡು 0 ಕಟ್ ಸರ್ಕಿಲ್ ಕಟ್ ಹಾಕೊಂಡು ಮೈಸೂರು ರೋಡ್ ಫ್ಲೈಓವರ್. ಅದು ಆ ರೋಡು ಬೇರೆ ಲೆವೆಲ್. ಈ ಫ್ಲೈಓವರ್ ನೋಡ್ತಿದ್ದೀರಲ್ಲ, ಇದೊಂದು 6-8 ಇಯರ್ಸಿಂದ ಮಾಡ್ತಿದ್ದಾರೆ. ಎಷ್ಟು ಫಾಸ್ಟ್ ಪ್ರೋಗ್ರೆಸ್ ಇದೆಲ್ಲ. ಇವರು ಇದನ್ನ ಇನಾಗ್ರೇಟ್ ಮಾಡೋ ಅಷ್ಟು ಒಳಗಡೆ ಅರ್ಧ ಲೈಫ್ ಕಮ್ಮಿ ಆಗ್ಬಿಟ್ಟಿರುತ್ತೆ. ನನಗೊಂದು ಅನ್ಸಲ್ಲ, ರೋಡ್ಗೆ ಪ್ಯಾಚ್ ಹಾಕ್ತಾರೋ ಇಲ್ಲ ಪ್ಯಾಚ್ಗೆ ರೋಡ್ ಹಾಕ್ತಾರೋ ಅರ್ಥ ಆಗಲ್ಲ. ಫ್ಯಾಟ್ ಲಾಸ್ ಆಗ್ಬಿಡ್ತೀಯ. ನಿಜವಾಗ್ಲೂ ನೀವೇನಾದರೂ ಫ್ಯಾಟ್ ಲಾಸ್ ಆಗಬೇಕು, ಸ್ವಲ್ಪ ಬಾಡಿ ಸ್ಟ್ರಕ್ಚರಲ್ಲಿ ಇಡ್ಕೋಬೇಕು ಅಂದರೆ ಒಂದು ಆ್ಯಕ್ಟಿವ್ ತಗೊಳ್ಳಿ, ಇಲ್ಲಾಂದರೆ ಕಾಸ್ಟ್ ಎಫೆಕ್ಟಿವ್ ಒಂದು ಏಕರ್ ತಗೊಳ್ಳಿ. ಸುಮ್ಮನೆ ಹೆಲ್ಮೆಟ್ ಹಾಕೊಂಡು ತಲೆಗೆ ಓಡಾಡ್ತಾ ಇರಿ. ಓಡಿಸ್ತಿದ್ದಾಗ ಈ ರೋಡ್ ಕೊಡೋ ವೈಬ್ರೇಷನ್ಸ್ಗೆ ಎಲ್ಲ ಪಾರ್ಟ್ಸ್ ಅಲ್ಲಾಡಿ ಕಮ್ಮಿ ಆಗಿಬಿಡ್ತವೆ. ಕರ್ನಾಟಕ ಬಾಬಾ ಇನೋವಾ ಗಾಡಿ ಇದು ಸಖತ್ ಹಾಟ್ ಗುರು. ನಿಜವಾಗ್ಲೂ ಚೆನ್ನಾಗಿರುತ್ತೆ. ಓಡಿಸ್ ನೋಡ್ರಿ ಯಾರಾದ್ರೂ ಅದನ್ನು. ಡೀಸೆಲ್. ICICI ಬ್ಯಾಂಕ್ ನೋಡಿದಾಗೆಲ್ಲ BCCI ಬೋರ್ಡ್ ನೆನಪು ಬರ್ತದೆ.
ಸೇಮ್ ಆ ಥರನೇ ಇರುತ್ತಲ್ಲ, ಸಿಮಿಲರ್. ICICI, BCCI, ICC, ಓಲಾ, S1X. ಎಕ್ಸು ಯಾರಿಗೆ ಎಕ್ಸು. ನಾನು ಒಂದ್ಸತಿ BE6ನ ಟೆಸ್ಟ್ ಡ್ರೈವ್ ಮಾಡಿದ್ದೆ. ಬಾಬಾ ಬ್ಯಾಟ್ರಿ ಕಾರ್ ಥರನೇ ಇಲ್ಲ. ಇಲ್ಲಿ ಟ್ರಾಫಿಕ್ ಇರಬಾರ್ದೆ. ಯಾರೇನೋ ರಿಟರ್ನ್ ಮಾಡಿರ್ತಾರೆ, ಇಲ್ಲಾಂದರೆ ಲೆಫ್ಟ್ ಮಾಡ್ಕೊಂಡಿರ್ತಾರೆ. ಪೆಟ್ರೋಲು ಡೀಸೆಲ್ಲೇ ಮಾತಾಡೋಣ. ಬ್ಯಾಟ್ರಿ ಬಗ್ಗೆ ಎಲೆಕ್ಟ್ರಿಕ್ ಮಾತಾಡಿದ್ರೆ ಅದು ಬೇರೆ ಲೆವೆಲ್, ಅದು ಬೇರೆ ಲೀಗೆ ಅದು. ಫ್ರಂಟ್ ವೀಲ್ ಹೇಗೋ ತೆಗಿಬೋದು ಈಸಿಯಾಗಿ, ಏನಾದೆ ಅಷ್ಟೇ ಅಲ್ಲ, ಏನು ಜಾಸ್ತಿ ಫರಕ್ ಏನು ಬೀಳಲ್ಲ. ನಾನು ಬ್ಯಾಕ್ ವೀಲ್ನ ಮ್ಯಾಗ್ ವೀಲ್ ಮಾಡ್ಕೊಳ್ಳೋಣ ಅಂತ, ಅಲಾಯ್ ಥರ. ಅದು ಬೇರೆ ಕಾಂಟಿನೆಂಟಲ್ಸ್ ಬರ್ತಾವಲ್ಲ, ಸೊ ಟ್ಯೂಬ್ಲೆಸ್ ಹಾಕೋಬೋದು. ಥಿಂಕ್ ಮಾಡೋಣ. ಇದಕ್ಕೊಂದು ಸೆಂಟರ್ ಸ್ಟ್ಯಾಂಡ್ ಹಾಕ್ಸ್ಬೇಕು, ಕೆಳಗಡೆ ಇಂಜನ್ ಗಾರ್ಡ್ ಹಾಕಬೇಕು. ಬಂಪರ್ ಬಂದೈತಂತೆ, ಅಂದರೆ ಇಂಜನ್ ಗಾರ್ಡ್. ಅದೊಂದು 3 ಇದ್ದಾವೆ. JP ನಗರ್ ಹತ್ರ ಬಂದಿದ್ದೀವಿ. JP ನಗರ್ ಸಿಗ್ನಲ್. ಅನ್ನ ವೈಟ್ ಬೋರ್ಡ್ ಹಾಕೊಂಡಿದ್ದಾನೆ. ಏನು ಪರ್ಪಸ್ ನೋಡ್ದಾಗಿರೋ ಬೆಂಗಳೂರಲ್ಲಿ ಕಮರ್ಷಿಯಲ್ ಗಾಡಿಗಳನ್ನ ಫ್ಯಾಮಿಲಿ ಯೂಸ್ ತಗೊಂತಾರೆ. ಮ್ಯಾಜಿಕ್ ಏನಂದರೆ, ನಾನು ಸ್ಟಾರ್ಟ್ ಆದಾಗ ಸಣ್ಣ ಇತ್ತು, ಸೊ ಬಿಸಿಲು ಬೀಳ್ತಿತ್ತು. ಈಗ ನೋಡಿ ಮೋಡ ಬಂದೈತೆ. ತತೀಸ್ ಬೆಂಗಳೂರು. ಹೇಗೆ ನಮ್ಮ ಬೆಂಗಳೂರು ಹೇಗೆ. ಅನ್ನ ಏನೋ ಅಲ್ಲಾಡಿಸ್ತಿದ್ದಾನೆ ಕಾರ್ನ. ಈ ವೀಕೆಂಡು ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊತಿದ್ದೀವಿ, ಬಟ್ ನೋಡಬೇಕು. ಇನ್ನು ಈ ಕಡೆ ಇದು ಬೊರಂಬಿರ ಸಾಕ್ಸೋಣ ಅಂತ ನೋಡ್ತಿದ್ದೀನಿ. ಈ ಕಡೆ ನೋಡಬೇಕು. ಟ್ರಾಫಿಕ್ಕಲ್ಲಿ ನುಗ್ಗುತ್ತೆ ಬ್ರೋ. ಜಸ್ಟ್ ಎಲ್ಲ ಹಿಡ್ಕೊಂಡು ಓಡಿಸ್ಬೇಕಷ್ಟೇ ಟೈಟಾಗಿ. ಹೋಗು ಮಾರೆ. ಈ ಕಾಂಕ್ರೀಟ್ ಹಾಕಿರ್ತಾರಲ್ಲ ರೋಡು, ಅದೆಷ್ಟು ಚೆನ್ನಾಗಿರ್ತದೆ. ಥಾರ್ ಹಾಕಿರೋದಲ್ಲ, ಎಲ್ಲ ಬ್ಯಾಚಸ್. ನನಗೆ ಅನ್ಸಿರೋ ಪ್ರಕಾರ BPL ಪೆಟ್ರೋಲ್ ಮೈಲೇಜ್ ಕೊಡುತ್ತೆ. BP ಫಸ್ಟು, ಇಂಡಿಯನ್ ಸೆಕೆಂಡು, HP ಥರ್ಡ್. ಏನು ಸ್ವಲ್ಪ ಬೇಗನೆ ಬಂದಿದ್ದೀವಿ. ಮೋಡ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇತ್ತು. ಅರೌಂಡ್ 30-35 ಮಿನಿಟ್ಸಲ್ಲಿ ಬಂದಿದ್ದೀನಿ. ಟ್ರಾಫಿಕ್ ಇಲ್ಲ ಅಂದರೆ ಖುಷಿಯಾಗಿ ಹೋಗ್ತೀಯ, ಟ್ರಾಫಿಕ್ ಇದ್ದರೆ ಸ್ವಲ್ಪ ಫ್ರಸ್ಟ್ರೇಟ್ ಆಗಿ ಹೋಗ್ತೀಯ. ಅದ್ರ ಜೊತೆಗೆ ಏನಾದರೂ ಮಳೆ ಬೀಳ್ತಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಫ್ರಸ್ಟ್ರೇಷನ್ ಇಟ್ಕೊಂಡು ಹೋಗ್ತೀಯ. ಬ್ರೇಸ್ ಯುವರ್ ಸೆಲ್ಫ್ ಮೈ ಬಾಯ್ಸ್ ಅಂಡ್ ಗರ್ಲ್ಸ್. ಓಕೆ ಗೈಸ್, ಇದು ಇವತ್ತಿಗೆ ವ್ಲಾಗ್. ಬಾಯ್, ಸಿ ಯು ಸೂನ್ ಇನ್ ಅದರ್ ವಿಡಿಯೋಸ್.